ಪಿಚ್ಚಳ್ಳಿ ಕೋಲಾರ ಜಿಲ್ಲೆ ಬಂಗಾರಪೇಟೆಯ ಬಳಿಯ ಒಂದು ಪುಟ್ಟ ಹಳ್ಳಿ. ಪಿಚ್ಚಳ್ಳಿ ಶ್ರೀನಿವಾಸ ಹುಟ್ಟಿದ್ದು ಈ ಗ್ರಾಮದ ಇದೇ ಮನೆಯಲ್ಲಿ. ತಾರೀಕು 1/6/1963. ಇವರ ತಂದೆ ಶ್ರೀ ನಾದಿಪ್ಪಣ್ಣ ಮತ್ತು ತಾಯಿ ಶ್ರೀಮತಿ ಸಿದ್ದಮ್ಮ. ಇವರು ತಮ್ಮ ಪ್ರಾಥಮಿಕ ಮತ್ತು ಮಾಧ್ಯಮಿಕ ವಿದ್ಯಾಭ್ಯಾಸವನ್ನು ಪಿಚ್ಚಳ್ಳಿಯಲ್ಲೂ, ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು KGFನಲ್ಲಿ ಮುಗಿಸಿ ಕಾಲೇಜು ಶಿಕ್ಷಣವನ್ನು ಕೋಲಾರದಲ್ಲಿ ಪೂರೈಸಿದರು. ತಾಯಿಯ ಕೊರಳಲ್ಲಿ ಉಳಿಯುತ್ತಿದ್ದ ಜಾನಪದ ಮತ್ತು ಊರಿನ ಗಂಗಮ್ಮನ ಶಿರ ಇವರ ಎಳೆಯ ಮನಸ್ಸಿನ ಮೇಲೆ ಪ್ರಭಾವ ಮಾಡಿತು. ಏನಮ್ಮ ಗಂಗಾ ಭವಾನಿ, ನಂಬಿದೆ ನಿನ್ನ ಶಂಕರನ ರಾಣಿ. ಏನು ಏನಮ್ಮ ಗಂಗಾ ಭವಾನಿ, ಹೆತ್ತ ತಾಯೇ ತೋರು ಕರುಣೆ ಕಂದನಲ್ಲಿ ಕಪಟವೇಕೆ. ಹೆತ್ತ ತಾಯೇ ತೋರು ಕರುಣೆ ಕಂದನಲ್ಲಿ ಕಪಟವೇಕೆ. ಒಲಿದು ಬಾ ಗಂಗಮ್ಮ ತಾಯೇ ನೆಲೆಯೂರೇ ನಿತ್ಯ ಮಾಯೇ. ಕೆಳವರ್ಗದ ರೈತಾಪಿ ಬಡ ಕುಟುಂಬದಿಂದ ಬಂದು ದಲಿತ ಸಂಘರ್ಷ ಸಮಿತಿಯ ಸಾಂಸ್ಕೃತಿಕ ಘಟಕದ ಮೂಲಕ ಕರ್ನಾಟಕದಾದ್ಯಂತ ಗ್ರಾಮೀಣ ಪ್ರದೇಶದಲ್ಲಿನ ಮೂಲ ಜನಪದ ಗೀತೆಗಳನ್ನು ಸಂಗ್ರಹಿಸಿ ಜನಪದರ ಮೂಲ ಧಾಟಿಗಳಲ್ಲೇ ಹಾಡುಗಳನ್ನು ಬರೆಸಿ 25 ವರ್ಷಗಳಿಂದ ಜಾನಪದ, ಜನಜಾಗೃತಿ, ಭಾವಗೀತೆ, ಸಾಮಾಜಿಕ ಪರಿವರ್ತನೆಯ ವಚನಗಳು ಹಾಗೂ ಬೀದಿ ನಾಟಕಗಳನ್ನು ಪ್ರದರ್ಶಿಸುವ ಮೂಲಕ ತಳ ಸಮುದಾಯಗಳ ಜನರಲ್ಲಿ ಅವರ ಸಾಮಾಜಿಕ ಸ್ಥಾನಮಾನ ಹಾಗೂ ಹಕ್ಕುಗಳ ಬಗ್ಗೆ ಅರಿವು ಮೂಡಿಸುತ್ತಿದ್ದಾರೆ ಪಿಚ್ಚಳ್ಳಿಯವರು. ಮೈಸೂರಿನ ರಂಗಾಯಣ ಸೇರಿ BV ಕಾರಂತರಲ್ಲಿ ತರಬೇತಿ ಪಡೆದು ನಟನಾಗಿ, ಸಂಗೀತ ಸಹಾಯಕನಾಗಿ, ಗಾಯಕನಾಗಿ ಭಾಗವಹಿಸಿದ ಮತ್ತು ಅಲ್ಲಿ ಇವರು ನಿರ್ಮಿಸಿದ ನಾಟಕಗಳು ಹಲವಾರು. ಹಿಮೋಲಿಟಸ್ ಗ್ರೀಕ್ ನಾಟಕದ ಪ್ರದರ್ಶನವನ್ನು ಅಮೆರಿಕದ ನ್ಯೂಯಾರ್ಕ್ನಲ್ಲಿ ಮೇಳದ ಮುಖ್ಯಸ್ಥನಾಗಿ ಪ್ರದರ್ಶಿಸಿದ್ದೇ ಅಲ್ಲದೆ ಅಕ್ಕ ಸಮ್ಮೇಳನದಲ್ಲಿ ಕರ್ನಾಟಕದ ಪ್ರತಿನಿಧಿಯಾಗಿದ್ದಾರೆ. ಕರ್ನಾಟಕದ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಸದಸ್ಯ ಹಾಗೂ ಈಗ ಭಾರತ ಸರ್ಕಾರದ ಸಾಂಸ್ಕೃತಿಕ ಅಂಗಸಂಸ್ಥೆಯಾದ ದಕ್ಷಿಣ ಭಾರತ ಸಾಂಸ್ಕೃತಿಕ ಕೇಂದ್ರ ತಂಜಾವೂರು ಇಲ್ಲಿಗೆ ಸದಸ್ಯರಾಗಿದ್ದಾರೆ. ಮೂಲ ಜಾನಪದ ದಾಟಿಯಲ್ಲಿ ಹಾಡಿರುವ ಇವರ ಧ್ವನಿ ಸುರುಳಿಗಳು 21. ಇತರೆ ಸಂಗೀತ ನಿರ್ದೇಶಕರಲ್ಲಿ ಗಾಯಕನಾಗಿ ಹಲವು ಧ್ವನಿ ಸುರುಳಿಗಳು, ವಿವಿಧ ನಾಟಕಗಳಿಗೆ ಮತ್ತು ಸ್ವಂತ ನಿರ್ದೇಶನದ ನಾಟಕಗಳಿಗೂ ಸಂಗೀತ ನಿರ್ದೇಶನವಲ್ಲದೆ ಅವರ ಛಾಪು ಕನ್ನಡ ಚಲನಚಿತ್ರ ಕ್ಷೇತ್ರದಲ್ಲೂ ಮೂಡಿಬಂದಿದೆ. 100+ ಪ್ರಶಸ್ತಿಗಳ ಭಾಜನರಾದ ಇವರ ಕೆಲವು ಪ್ರಮುಖ ಪ್ರಶಸ್ತಿಗಳೆಂದರೆ ಕರ್ನಾಟಕ ಸರ್ಕಾರದಿಂದ Dr. B.R. ಅಂಬೇಡ್ಕರ್ ಪ್ರಶಸ್ತಿ, ನಾಟಕ ಅಕಾಡೆಮಿ ಪ್ರಶಸ್ತಿ, ಚಲನಚಿತ್ರ ಅತ್ಯುತ್ತಮ ಹಿನ್ನೆಲೆ ಗಾಯಕ ಪ್ರಶಸ್ತಿ, ಜಗಜೀವನ್ ರಾಮ್ ಪ್ರಶಸ್ತಿ ಮತ್ತು ಕೋಲಾರ ಜಿಲ್ಲಾ ಆಡಳಿತದಿಂದ ನಂದಿ ಪ್ರಶಸ್ತಿ ಇತ್ಯಾದಿಗಳು. ಈ ಕನ್ನಡ ಒಡಲಿನ ಮಣ್ಣಿನ ಅಪ್ಪಟ ದೇಸಿ ಬನಿಯ ದನಿಯ ಸರದಾರ ಪಿಚ್ಚಳ್ಳಿಯ ಶ್ರೀನಿವಾಸ. ಜಗ್ಗನ ಕಾತೈತಮ್ಮ ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲೆಂದೆಜ್ಜಾಕುತಮ್ಮ. ನಂದಿ ಬೆಟ್ಟದ ಮೇಲೆ ಮಿಂಚೊಂದು ಮಿಂಚಿತೋ, ಮುಳುಬಾಗಲು ಬೆಟ್ಟ ಮೇಲೆ ಮೋಡವೇನು ಇಳಿಯಿತೋ, ಆವಣಿ ಬೆಟ್ಟ ಮೇಲೆ ಹೊಳೆಯಾಗಿ ಅರಿಯಿತೋ. ಜಗ್ಗನ ಕಾತೈತಮ್ಮ ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲೆಂದೆಜ್ಜಾಕುತಮ್ಮ. ಅವರ ಇಂದಿನ ವಾಸ ಸಮತಾನಗರ ರೈಲ್ವೆ ಬಡಾವಣೆ ಮಾಲೂರು ಕೋಲಾರ ಜಿಲ್ಲೆಯಲ್ಲಿ. ತಮ್ಮ ಪತ್ನಿ ಮತ್ತು ಪುತ್ರರೊಡನೆ ಕನ್ನಡ ಜಾನಪದದ ಒಂದು ದನಿಯಾಗಿ ಹೆಲಸಿದ್ದಾರೆ. ಸಮಾಜದ ಕೆಳವರ್ಗಗಳ ತಳಮಳ ತಟ್ಟುವ ಚಿರಂತನ ಪದ, ಕನ್ನಡ ಮಣ್ಣಿನ ವಾಸನೆಯ ಗ್ರಾಮೀಣ ಸೊಗಡಿನ ಗಂಡು ಗಾಯನದ ಇವರ ಪರಿಸರ ಮತ್ತು ಸಾಮಾಜಿಕ ಪ್ರಜ್ಞೆ ವಿಶಿಷ್ಟವಾದದ್ದು. ಈ ನೋಡಿ, ಅಲ್ಲಿ
ಶತಶೃಂಗ ಪರ್ವತದಲ್ಲಿ ಅದು ಅಂತರ್ಗಂಗೆಯಲ್ಲಿ ನಿಮಗೆ ನಾವು ಕೋಲಾರದ ಇಡೀ ಜಿಲ್ಲೆ ಅಥವಾ ಬಯಲುಸೀಮೆಯಲ್ಲಿ 1000 ಅಡಿ ಕೆಳಕ್ಕೋದ್ರೂ ಕೂಡ ನೀರು ಸಿಗಲ್ಲ ಆದರೆ ಅಲ್ಲಿ ವರ್ಷದ 350 ದಿನಗಳು ಕೂಡ ನೀರು ಸಿಗ್ತವೆ ಹೆಂಗೆ ಇದು ಅದಕ್ಕೆ ಅಲ್ವಾ ಗುರುವೇ ನಿನ್ನಾಟ ಬಲ್ಲವರ್ ಯಾರ್ಯಾರೋ ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರೋ ಕುಂಬಾರ ಗುಂಡಣ್ಣನ ಮನೆಯ ಮಡಿಕೆಯ ನಾದ ಕೇಳಿ ಕುಂಬಾರ ಗುಂಡಣ್ಣನ ಮನೆಯ ಮಡಿಕೆಯ ನಾದ ಕೇಳಿ ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ ತೈತೋ ಮೆಂದು ಕುಣಿದ ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರೋ ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರೋ ಈ ಅಪ್ಪಟ ಜಾನಪದ ಸತ್ವದ ನಿಜ ಪ್ರತಿನಿಧಿಯ ಕೊರಳುಲಿಯನ್ನು ಕೇಳಿ ಸುಖಿಸುವ ಭಾವೋದ್ವೇಗಕ್ಕೆ ಒಳಗಾಗುವ ಜನ ಕರ್ನಾಟಕದ ಉದ್ದಗಲದಲ್ಲಷ್ಟೇ ಅಲ್ಲ ಸಾಗರಗಳಾಚೆಯೂ ಇರುವುದು ಅಚ್ಚರಿಯೇನಲ್ಲ ಈ ಕೋಲಾರದ ಬಂಡೆಗಳ ಬುಡದಿಂದ ಹೊರಟ ಒಡಲಾಳದ ದನಿ ಪಿಚ್ಚಳ್ಳಿ ಶ್ರೀನಿವಾಸರದು ಬಿದಿರೋ ನಾನ್ಯಾರೆಗಲ್ಲಾದವಳು ಬಿದಿರೋ ನಾನ್ಯಾರೆಗಲ್ಲಾದವಳು ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ ತಾಯಂದಿರ ಕೈಯೊಳಗೆ ಕೇರುವ ಮೊರವಾದೆ ನಾನ್ಯಾರಿಗಲ್ಲಾದವಳು ಬಿದಿರು ನಾನ್ಯಾರಿಗಲ್ಲಾದವಳು